ನಮಸ್ಕಾರ ಫ್ರೆಂಡ್ಸ್, ನಾನು ಮಾಡೋ ಪ್ರತಿಯೊಂದು ವಿಡಿಯೋಗಳನ್ನ ನೀವು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಯ್ ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ವಿ ಬಿ ಗ್ರೂಪ್ ಕನ್ನಡ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ತುಂಬ ಕಡಿಮೆ ಬಂಡವಾಳದಲ್ಲಿ ಮನೆಯಲ್ಲಿಯೇ ಪ್ರಾರಂಭಿಸಬಹುದಾದ ಒಂದು ಬಿಸ್ನೆಸ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಬಿಸ್ನೆಸ್ ಮಾಡುವುದಕ್ಕೆ ಕೇವಲ 400 ರೂಪಾಯಿ ಮಸಿನ್ ಇದ್ದರೆ ಸಾಕು, ನೀವು ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬಹುದು. ಈ ಬಿಸ್ನೆಸ್ ಪ್ರಾಡಕ್ಟನ್ನು ಪ್ರತಿ ಮನೆಗಳಲ್ಲೂ ಕೂಡ ಯೂಸ್ ಮಾಡ್ತಾರೆ. ಆ ಬಿಸ್ನೆಸ್ ಯಾವುದು ಅಂದರೆ ಬಿಸ್ಕೆಟ್ ಮೇಕಿಂಗ್ ಬಿಸ್ನೆಸ್. ಬಿಸ್ಕೆಟ್ಗಳನ್ನು ಪ್ರತಿಯೊಬ್ಬರೂ ಕೂಡ ಇಷ್ಟಪಡ್ತಾರೆ. ಸಾಕಷ್ಟು ಜನರ ಬೆಳಿಗ್ಗೆ ಪ್ರಾರಂಭವಾಗೋದು ಟೀ ಮತ್ತು ಬಿಸ್ಕೆಟ್ ಜೊತೆಗೆ. ಈ ಬಿಸ್ಕೆಟ್ಗಳನ್ನು ಹೋಟೆಲ್ ಮತ್ತು ರೆಸ್ಟೋರೆಂಟ್ಗಳಲ್ಲಿ ಸಾಕಷ್ಟು ವೆರೈಟಿ ಬಿಸ್ಕೆಟ್ಗಳನ್ನ ಬಳಸ್ತಾರೆ. ಹಾಗಾಗಿ ಈ ಬಿಸ್ಕೆಟ್ ಮೇಕಿಂಗ್ ಬಿಸ್ನೆಸ್ಗೆ ಯಾವತ್ತೂ ಬೇಡಿಕೆ ಕಡಿಮೆ ಆಗೋದಿಲ್ಲ. ಇವತ್ತಿನ ವಿಡಿಯೋದಲ್ಲಿ ಬಿಸ್ಕೆಟ್ ಬಿಸ್ನೆಸ್ನ ಹೇಗೆ ಸ್ಟಾರ್ಟ್ ಮಾಡುವುದು, ಯಾವೆಲ್ಲ ರಾ ಮೆಟೀರಿಯಲ್ಸ್ ಬೇಕಾಗತ್ತೆ, ಮಾಡುವ ವಿಧಾನ, ಮಸಿನ್, ಮಾರ್ಕೆಟಿಂಗ್ ಎಲ್ಲಿ ಮಾಡುವುದು, ಇದೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸಿಕೊಡುತ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಷನ್ನ ಎನೇಬಲ್ ಮಾಡ್ಕೊಳ್ಳಿ. ಮತ್ತು ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಡಿ, ಏಕೆಂದರೆ ಎಲ್ಲರೂ ಕಲಿಯೋಣ, ಎಲ್ಲರೂ ಬೆಳೆಯೋಣ. ಈ ಬಿಸ್ನೆಸ್ ಮಾಡುವುದಕ್ಕೆ ಬೇಕಾಗುವಂಥ ರಾ ಮಟೀರಿಯಲ್ಸ್: ಮೈದಾ, ಸಕ್ಕರೆ ಮತ್ತು ಕುಕಿಂಗ್ ಆಯಿಲ್. ಈ ಬಿಸ್ನೆಸ್ ಮಾಡುವುದಕ್ಕೆ ಬೇಕಾಗುವಂಥ ಮಸಿನ್: ಬಿಸ್ಕೆಟ್ ಮೇಕಿಂಗ್ ಮ್ಯಾನ್ಯುವಲ್ ಮಸಿನ್. ಇದರ ಕಾಸ್ಟು 400 ರೂಪಾಯಿ ಆಗತ್ತೆ. ಸೆಮಿ ಆಟೋಮೆಟಿಕ್, ಆಟೋಮೆಟಿಕ್ ಮಸಿನ್ಗಳು ಕೂಡ ಸಿಗತ್ತೆ. ನಿಮ್ಮ ಬಂಡವಾಳಕ್ಕೆ ತಕ್ಕದಾದಂಥ ಮಸಿನ್ನ ನೀವಿಲ್ಲಿ ಬಳಸ್ಕೊಳ್ಬಹುದು. ಇನ್ನು ಮಾಡುವ ವಿಧಾನ: ಮೊದಲು ಬಿಸ್ಕೆಟ್ ಹಿಟ್ಟನ್ನು ತಯಾರಿಸ್ಕೊಳ್ಬೇಕು. ಇದನ್ನು ನೀವು ತಯಾರಿಸಲು ಸಕ್ಕರೆ ಮತ್ತು ಮೈದಾ ಬೇಕಾಗತ್ತೆ. ಸಕ್ಕರೆ ಮತ್ತು ಮೈದಾವನ್ನು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಅದಕ್ಕೆ ಆಯಿಲನ್ನು ಹಾಕಬೇಕು. ನಂತರ ಸರಿಯಾಗಿ ಮಿಕ್ಸ್ ಮಾಡಿ ಹಿಟ್ಟನ್ನು ತಯಾರಿಸ್ಕೊಳ್ಬೇಕು. ನಂತರ ಚಿಕ್ಕ ಮಸೀನ ಸಹಾಯದಿಂದ ಯಾವ ತರಹ ಬೇಕೋ ಆ ತರಹದ ಡಿಸೈನ್ಗಳನ್ನು ನೀವು ತಯಾರಿಸ್ಕೊಳ್ಬಹುದು. ಈ ಒಂದು ಬಿಸ್ಕೆಟ್ ಮೇಕಿಂಗ್ ಮಸೀನ್ನಲ್ಲಿ 10ರಿಂದ 15 ರೀತಿಯ ಒಂದು ಡಿಸೈನ್ಗಳನ್ನು ನೀವು ತಯಾರಿಸ್ಕೊಳ್ಬಹುದು. ಇದು ಒಂದು ಮ್ಯಾನ್ಯುವಲ್ ಮಸೀನ್ ಆಗಿದೆ. ಇನ್ನು ಪ್ರಾಫಿಟ್: ಈ ಬಿಸ್ನೆಸ್ನಲ್ಲಿ 40%ಯಿಂದ 50%ವರೆಗೂ ಮಾರ್ಜಿನ ನೀವು ಕಾಣಬಹುದು. ಈ ಬಿಸ್ನೆಸ್ ಮಾಡಲು ಬೇಕಾಗುವಂಥ ಲೈಸೆನ್ಸ್ಗಳು: FSSR ರಿಜಿಸ್ಟ್ರೇಷನ್ ಮಾಡಿಸ್ಬೇಕು, ಮತ್ತು GST ರಿಜಿಸ್ಟ್ರೇಷನ್ನ ಕೂಡ ಮಾಡಿಸ್ಕೊಳ್ಬೇಕು. ಮಾರ್ಕೆಟಿಂಗ್: ನಿಮ್ಮ ಪ್ರಾಡಕ್ಟನ್ನು ನೀವು ಲೋಕಲ್ ಮಾರ್ಕೆಟ್ನಲ್ಲಿ ಸೇಲ್ ಮಾಡಬಹುದು. ಗ್ರೋಸರಿ ಸ್ಟೋರ್, ಬೇಕ್ರಿ, ಸೂಪರ್ ಮಾರ್ಕೆಟ್, ಇನ್ನೂ ಹಲವಾರು ಕಡೆಗಳಲ್ಲಿ ನೀವು ಸೇಲ್ ಮಾಡಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಕಡಿಮೆ ಬಂಡವಾಳದಲ್ಲಿ ಬಿಸ್ಕೆಟ್ ಬಿಸ್ನೆಸ್ನ ಹೇಗೆ ಸ್ಟಾರ್ಟ್ ಮಾಡುವುದು ಅಂತ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಇದೇ ರೀತಿ ಬಿಸ್ನೆಸ್ ಮಾಹಿತಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.